ಚಿತ್ರದುರ್ಗದ ಹೊಸದುರ್ಗಕ್ಕೆ ನಾವು ನೀವು ಪ್ರಯಾಣ ಬೆಳೆಸಿಬಿಡೋಣ. ಏನು ಹೊಸದೇನಾರ ಆಗೋದೇನ್ರಿ ಹೊಸದುರ್ಗದಲ್ಲಿ? ಹೊಸ ಮಾಲೆ ಯಾರಿಗಾದ್ರೂ ಸಿಗ್ಬೋದೇನ್ರಿ? ಅಥವಾ ಹಳೆಯವರಿಗೆ ಹೊಸ ಮಾಲೆ ಸಿಗ್ತದ? ಪ್ರಸ್ತುತ ಹೊಸದುರ್ಗದಲ್ಲಿ ಹೆಂಗಿದೆ ಜನರ ನಾಡಿ ಮಿಡಿತ? ಮಾಜಿ ಸಚಿವ ಹಾಲಿ ಶಾಸಕ ಗೂಳಿಹಟ್ಟಿ ಶೇಖರ್ ಮತದಾರರು ಏನನ್ಬೋದು ಅವರಿಗೆ ಅಂತ? ಒಂದು ರೀತಿ ಬಹಳ ಇಂಟ್ರೆಸ್ಟಿಂಗ್ ರಾಜಕಾರಣಿ ಕಂಡ್ರಿ ಇವರು. ಗೂಳಿಹಟ್ಟಿ ಶೇಖರ್ ಅವರು, ಗೋವಿಂದಪ್ಪನವರು ಇದ್ದಾರೆ, ಗೂಳಿಹಟ್ಟಿ ಶೇಖರ್ ಇದ್ದಾರೆ ಒಂದು ಕಡೆ. ಒಟ್ಟಿನಲ್ಲಿ ಹೊಸದುರ್ಗ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಪರ ಶೇಕಡ 43ರಷ್ಟು ಮತಗಳು ದಾಖಲು. ಈ ಗೂಳಿಹಟ್ಟಿ ಶೇಖರ್ ಇಂಡಿಪೆಂಡೆಂಟ್ ಆಗಿ ನಿಂತ್ಕೊಂಡೇ ಒಂದೊಂದು ಸಲ ಗೆದ್ಕೊಂಡ್ಬಂದ್ಬಿಟ್ಟಿದ್ದಾರೆ. ಭಾರತೀಯ ಜನತಾ ಪಕ್ಷಕ್ಕೆ ಒಟ್ಟು ಶೇಕಡ 22ರಷ್ಟು ಮತಗಳು, ಜಾತ್ಯಾತೀತ ಜನತಾ ದಳ ಪಕ್ಷದ ಪರ ನನಗೆ ಕಾಣಿಸ್ತಾನೇ ಇಲ್ಲ, ಅದು ಸೊನ್ನೆ. ಹೊಸದುರ್ಗ ಕ್ಷೇತ್ರದಲ್ಲಿ ಇತರರಿಗೆ ಶೇಕಡ 35ರಷ್ಟು ಮತಗಳ ಚಲಾವಣೆ. ಸದ್ಯದ ಟ್ರೆಂಡ್ ಪ್ರಕಾರ ಕಾಂಗ್ರೆಸ್ ಬಿಜೆಪಿ ನಡುವೆ ಜಿದ್ದಾಜಿದ್ದಿನ ಹೋರಾಟ. ಪಿಎಂಇಜಿಪಿ ಸ್ಕೀಮ್ ಅಡಿಯಲ್ಲಿ 10 ಲಕ್ಷ ಸಾಲ ತಗೊಂಡು ಸ್ವಂತ ಬಿಸ್ನೆಸ್ ಶುರು ಮಾಡಬೇಕಾ? ಇದನ್ನು ಪಡೆದುಕೊಳ್ಳುವ ಸೀಕ್ರೆಟ್ಸ್ ಗೊತ್ತಾಗಬೇಕಾ? ಫ್ರೀಡಂ ಆಪ್ ಅನ್ನ ಈಗಲೇ ಡೌನ್ಲೋಡ್ ಮಾಡಿ. ಬಿಜೆಪಿಗಿಂತ ಹೆಚ್ಚು ಮತಗಳನ್ನು ಪಡೆದಂತ ಪಕ್ಷೇತರ ಅಭ್ಯರ್ಥಿಗಳು. ಸೊ ದಿಸ್ ಇಸ್ ದ ಸ್ಟ್ರೈಕ್ ರೇಟ್. ಇಂಟ್ರೆಸ್ಟಿಂಗ್ಲಿ ಅದರ್ಸ್ 35% ತಗೊಂಡಿದ್ದಾರೆ. ಆ ಅದರ್ಸ್ ಯಾರು ಅನ್ನೋದನ್ನು ಕೇಳ್ತೀನಿ ನಾನು. ಲೆಟ್ಸ್ ಗೋ ಟು ದಿ ಮೈನಸ್ ಪ್ಲಸ್ ಪಾಯಿಂಟ್ಸ್ ಕ್ವಿಕ್ಲಿ. ಗೂಳಿಹಟ್ಟಿ ಶೇಖರು ಭಾಳ ಸಿಂಪಲ್. ನೀವು ಅವರನ್ನ ವಿಧಾನಸೌಧದಲ್ಲಿ ಮಾತ್ರ ನೋಡಿರ್ಬೋದು ಶರ್ಟ್ ಹಾಕೊಂಡಿದ್ದ ಸಂದರ್ಭದಲ್ಲಿ, ಆದರೆ ಈಸ್ ಎ ವೆರಿ ನೈಸ್ ಸಿಂಪಲ್ ಮ್ಯಾನ್. ಪಾಪ ಜನರಿಗೆ ಸಹಾಯ ಮಾಡ್ತಾರೆ, ಒಳ್ಳೆ ಮನುಷ್ಯ, ಗುಡ್ ಹಾರ್ಟೆಡ್ ಹ್ಯೂಮನ್ ಬೀಯಿಂಗ್. ಪಾಪ ಬಹುಸಂಖ್ಯಾತ ಲಿಂಗಾಯತ ಮತದಾರರು ಕೈ ಕೊಡುವ ಆತಂಕ, ಇವರು ಮೈನಸ್ ಪಾಯಿಂಟ್. ಬಿಜೆಪಿ ವರಿಷ್ಠರ ಜೊತೆಗಿನ ಸಂಬಂಧ ಅಷ್ಟಕ್ಕಷ್ಟೇ, ಹೇಳೋಕ್ಕಾಗಲ್ಲ. ಒಂದು ರೀತಿ ಯಾರು ಕೊಟ್ಟರಂಗೆ ಮೂರು ಕೊಟ್ಟರಂಗೆ ಅನ್ನೋ ಥರದಲ್ಲಿ, ಅದಕ್ಕೇನೆ ಹೇಳೋದು, ಪಕ್ಷಾಂತರ ಮಾಡ್ಬೋದು ಅನ್ನುವ ಅನುಮಾನ. ವೈಯಕ್ತಿಕ ವರ್ಚಸ್ ಭಾಳ ಚೆನ್ನಾಗಿದೆ ಗೂಳಿಹಟ್ಟಿ ಶೇಖರ್ ಅವರಿಗೆ, ಅನುಮಾನನೇ ಬೇಡ ನಿಮಗೆ. ಹೀ ಈಸ್ ಕ್ವೈಟ್ ಎ ಟಾಲ್ ಲೀಡರ್. ಗೋವಿಂದಪ್ಪನವ್ರದ್ದು ಸಮುದಾಯದ ಬೆಂಬಲ, ಆಯಿತಾ? ಆಮೇಲೆ ಟ್ರೆಡಿಷ್ನಲ್ ವೋಟ್ಸ್ ಆಫ್ ಕಾಂಗ್ರೆಸ್ಸು ಗೋವಿಂದಪ್ಪನವ್ರದ್ದು. ಆಮೇಲೆ ಹಿರಿಯರು ಅಂತ ಲಿಂಗಾಯತ ಮತಗಳು ಕೈ ಕೊಡ್ಬೋದು, ಇದು ಮೈನಸ್ ಪಾಯಿಂಟ್ ಆಗ್ಬೋದು ಗೋವಿಂದಪ್ಪನವ್ರಿಗೆ. ಸೋತ್ಕೊಂಬಿಟ್ರೆ ಜನರ ಹತ್ರನೇ ಬರಲ್ಲ ಅಂತ, ಇದು ಬಹಳ ದೊಡ್ಡ ಪ್ರಶ್ನೆ. ಪಿಎಂಇಜಿಪಿ ಸ್ಕೀಮ್ ಅಡಿಯಲ್ಲಿ 10 ಲಕ್ಷ ಸಾಲ ತಗೊಂಡು ಸ್ವಂತ ಬಿಸ್ನೆಸ್ ಶುರು ಮಾಡಬೇಕಾ? ಇದನ್ನು ಪಡೆದುಕೊಳ್ಳುವ ಸೀಕ್ರೆಟ್ಸ್ ಗೊತ್ತಾಗಬೇಕಾ? ಫ್ರೀಡಂ ಆಪ್ ಅನ್ನ ಈಗಲೇ ಡೌನ್ಲೋಡ್ ಮಾಡಿ.